ಚಕ್ರವರ್ತಿ ಛಲದಂಗನಲ್ಲ, ದುರ್ಯೋಧನ ಸಾರ್ವಭೌಮ. ಬಹುಬರ ಬಹುಬರ ಬಹುಬರ. ವಿಜಯೀ ಭವ, ವಿಜಯೀ ಭವ. ವಿಚಿತ್ರ ನವರತ್ನಗಳಿಂದ ಪರಿಶೋಭಿಸುತ್ತಿರುವ ಹಸ್ತಿನಾವತಿಯ ರತ್ನ ಸಿಂಹಾಸನ, ಭಯಂಕರ ಕಾರಾಗೃಹದಲ್ಲಿ ನರಕ ಯಾಚನೆ ಪಡಿಸಿದ ಸಹಸ್ರಾರು ಮುಕುಟ ವರ್ಧನರ ಕುತ್ತಿಗೆ ಕಿತ್ತೊಗೆದು ಎದುರು ಬಿದ್ದ ಎದುರಾಳಿಗಳನ್ನು ಎದೆ ಬಗೆದು ಈ ದಕ್ಷ ದುರ್ಯೋಧನನು ಮಂಡಿಸುವ ಮಹಾಪೀಠ. ಕೂತ್ಕೊಳ್ಳಿ. ಇನ್ನು ಈ ಸರ್ಪಲಾಂಛನನಿಗೆ ಎದುರು ನಿಂತು ಹೋರಾಡಬಲ್ಲ ವೀರನು ವೀರನು ಶೂರನು ಈ ಧರೆಯಲ್ಲಿ ಅವನಿರುವನು. ಸಭಾಷದರೆ ಬಲರಂದರೆ ಬೆಸುಗತಿ ಧರೆಯೋಳ್ ಬಲರ ಬಲರ ಬಲ ಸಾಹಸದಿಂದಲೇ ಬಲರಂದರೆ ಬೆಸುಗತಿ. ಬಲರಂದರೆ ಬೆಸುಗತಿ ಧರೆಯೋಳ್ ಬಲರ ಬಲರ ಬಲ ಸಾಹಸದಿಂದಲೇ ಬಲರಂದರೆ ಬೆಸುಗತಿ. ಧೀರರೊಳು ಘನಗುಣ ನೆನೆಸಿ ಧೀರರೊಳು ಘನಗುಣ ನೆನೆಸಿ ಸೌರ ಚರಿತ ಸಾಮ್ರಾಜ್ಯದ ಸಿರಿಯ ಸೌರ ಚರಿತ ಸಾಮ್ರಾಜ್ಯದ ಸಿರಿಯ ಇರುತ್ತದೆ ಧರೆಯೊಳು ಸುಖದಲ್ಲಿ ಬಾಳ್ವೆ ಇರುತ್ತದೆ ಧರೆಯೊಳು ಸುಖದಲ್ಲಿ ಬಾಳ್ವೆ. ಬಲರೇ ಧರೆಯೋಳ್ ಬಲರೆ ಬಲರೆ ಬಲ ಸಾಹಸದಿ ಬಲರೆ ಬೇರೆ ಬೆಸುಗತಿ. ಭೀಷ್ಮ ದ್ರೋಣ ನಿರೂಪಿತ ಸಹಜ ಭೀಷ್ಮ ದ್ರೋಣ ನಿರೂಪಿತ ಸಹಜ ದುಶ್ಯಾಸನರೇ ಶಕುನಿಗಳಿಹರು ದುಶ್ಯಾಸನರೇ ಶಕುನಿಗಳಿಹರು ಎಂಬಲವೆನಗಿರೆ ಧರೆಯೊಳು ನಾಂತು ಎಂಬಲವೆನಗಿರೆ ಧರೆಯೊಳು ನಾಂತು ಸಾರಿ ಭುಜಬಲ ಪರಾಕ್ರಮ ತೋರಿ ಹಠ ಮಾಡಿ ಸಾರಿ ಭುಜಬಲ ಪರಾಕ್ರಮ ತೋರಿ ಹಠ ಮಾಡಿ ಹರಿಗಳ ದಳಗಳ ಬಲದೊಳು ಮುರಿಯುತ್ತೆ ಹರಿಗಳ ದಳಗಳ ಬಲದೊಳು ಮುರಿಯುತ್ತೆ. ಬಲರಂದೇರೆ ಬೆಸುಗತಿ ಧರೆಯೋಳ್ ಬಲರೆ ಬಲರೆ ಬಲ ಸಾಹಸದಿ ಬಲರಂದೇರೆ ಬೆಸುಗತಿ ಬಲರಂದೇರೆ ಬೆಸುಗತಿ ಬಲರಂದೇರೆ ಬೆಸುಗತಿ. ಪಿತಾಮಹ, ಒಂದು ವಿಚಿತ್ರವಾದ ವೃತ್ತಾಂತವನ್ನು ಕೇಳಿದಿರ. ರಾಜ್ಯ ಕೋಶಾದಿಗಳನ್ನು ಕಳೆದುಕೊಂಡು ಅರಣ್ಯದಲ್ಲಿ ಅಲೆಮಾರುಗಳಂತೆ ಅಲೆಯುತ್ತಿರುವ ರಣ ಏರಿ ಪಾಂಡವರು ನಾಚಿಕೆ ಇಲ್ಲದೆ ಅರ್ಧ ರಾಜ್ಯವನ್ನು ಕೇಳಿದರಂತೆ. ನೋಡಿದೆಯಾ ತಾತ, ಅರಣ್ಯವಾಸಿಗಳ ಅಟ್ಟಹಾಸ ಎಷ್ಟರ ಮಟ್ಟಿಗೆ ಇರುವುದೆಂದು. ದುರ್ಯೋಧನ ಸಂಧಿಗೆ ಒಪ್ಪದಿದ್ದರೆ ಯುದ್ಧವೇ ಸಿದ್ಧವಲ್ಲವೇ? ತಾತ, ಏನು ಯುದ್ಧ? ನಾವು ಸದಾ ಸಿದ್ಧ. ಸಾಟಿ ಇರುವರೆಗೆ ನನಗೆ ಸರಿ ಸಾಟಿ ಇರುವರೆಪೇ ಸಾಟಿ ಇರುವರೆಗೆ ನನಗೆ ಸರಿ ಸಾಟಿ ಇರುವರೆಪೇ. ಗುರುಕುಲ ಸಿಂಹಾಸನದಿ ಜಲವ ಹಿಡದೆ ಸೌರ್ಯಕ್ಕೆ ಕೈಕ ದೊರೆ ಎಣಿಸಿ ಮಾಡು. ಗುರುಕುಲ ಸಿಂಹಾಸನದಿ ಜಲವ ಹಿಡದೆ ಸೌರ್ಯಕ್ಕೆ ಕೈಕ ದೊರೆ ಎಣಿಸಿ ಮಾಡು. ಸಾಟಿ ಇರುವರೆಗೆ ನನಗೆ ಸರಿ ಸಾಟಿ ಇರುವರೆಪೇ. ಗುರುದ್ರೋಣಾದಿಗಳಿರಲು ಔರದಿ ಪ್ರಾಣದೊಳು ದಿಕ್ಕುಗಳ ವಧಿಸದೆ ಬಿಡುವ ಭೀಷ್ಮ ಗುರುದ್ರೋಣಾದಿಗಳಿರಲು
ಸೌರ್ಯದಿ ಕಣದಳು ವಿಪುಗಳ ಒಲಿಸಿದ ಬಿಡುವ ಈ ಪಾವಕ ತುಂಬಿ ಸಲಹೆ ನೀಡದಿರುವನೇ ಇಂದ್ರ ತನ್ನ ಶತ್ರುಗಳನ್ನು ಬಿಡುವನೇ ಈ ಪಾವಕ ತುಂಬಿ ಸಲಹೆ ನೀಡದಿರುವನೇ ಇಂದ್ರ ತನ್ನ ಶತ್ರುಗಳನ್ನು ಬಿಡುವನೇ ಅನುಜದು ಶಾಸನ ಅವರನ್ನು ಒಲಿಸದಿರುವನೇ ಅನುಜದು ಶಾಸನ ಅವರನ್ನು ಒಲಿಸದಿರುವನೇ ಹೇಗಿರುವಲ್ಲಿ ಸಾಟಿ ಇರುವರೆ ನನಗೆ ಸರಿ ಸಾಟಿ ಇರುವರೆ ಸಾಟಿ ಇರುವರೆ ನನಗೆ ಸರಿ ಸಾಟಿ ಇರುವರೆ ಗುರುಕುಲ ಸಿಂಹಾಸನದಿ ಚಲವ ಹಿಡದೆ ಸೌರ್ಯದಿ ಏಕೈಕ ದೊರೆ ಎಣಿಸಿ ಮಾಡುವುದು ಗುರುಕುಲ ಸಿಂಹಾಸನದಿ ಚಲವ ಹಿಡದೆ ಸೌರ್ಯದಿ ಏಕೈಕ ದೊರೆ ಎಣಿಸಿ ಮಾಡುವುದು ಸಾಟಿ ಇರುವರೆ ನನಗೆ ಸರಿ ಸಾಟಿ ಇರುವರೆ ಆತ ನನ್ನ ಬಳಿ 11 ಅಕ್ಷೋಹಿಣಿ ಸೈನ್ಯವಿರುವುದು. ಅದರ ಹಿಡಿತಕ್ಕೆ ಸಿಕ್ಕಿದವರು ಆಗಸಿದ ಆನೆ ಕಾಲಿಗೆ ಸಿಕ್ಕಿದ ಬಾಳೆಹಣ್ಣಿನಂತೆ ಅಚ್ಚುಕುಜಾಗಿ ಹೋಗುವರು. ಸಹೋದರ ದುಶ್ಯಾಸನ, ಅಗ್ರಜ ಪಾಂಡವರ ಯಜ್ಞವನ್ನು ಪ್ರಾರಂಭಿಸಲು ಸರಿಯಾದ ಕರ್ಮೋಪದೇಶಕನಾರು. ಅಗ್ರಜ ಅಂಗಾಧಿಪತಿ ಹೌದು ಈ ನಮ್ಮ ಕರ್ಣನಿಲ್ಲವೇ ಅಗ್ರಜ? ಭೀಷ್ಮ ದ್ರೋಣಾದಿಗಳ ಕಣದಲ್ಲಿ ಬೆಳೆದ ನಮಗೇಕೆ ಆ ಚಿಂತೆ? ಚಾರಣೆ ವರ್ತಮಾನವೇನು? ಏನು ಪುರುಷೋತ್ತಮ? ಯಾರಿಗೆ ಪುರುಷೋತ್ತಮ? ಯಾವ ಪುರುಷೋತ್ತಮ? ನೇರವಾಗಿ ನನ್ನ ಅರಮನೆಗೆ ಬಾರದೆ ತನ್ನ ಗುಟ್ಟು ಕೊಣಕ್ಕನ ಸಾರವಾಗಿ ಈ ದಾಸಿ ಪುತ್ರನ ಮನೆಗೆ ಹೋದನಂತೆ ಆತನು ಪುರುಷೋತ್ತಮನು. ಬರಲಿ, ಬಹಳ ಸಂತೋಷ. ದುರ್ಯೋಧನ, ಶ್ರೀಕೃಷ್ಣ ಪರಮಾತ್ಮನು ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ಬರುತ್ತಿರುವನಲ್ಲದೆ ನಿನ್ನಲ್ಲಿ ಯಾಚನೆಗಾಗಿ ಬರುತ್ತಿಲ್ಲ. ಎದುರ ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯದ ವಿಚಾರವನ್ನು ಚಕ್ರವರ್ತಿಯಾದ ನಾನು ನಿನ್ನಿಂದ ತಿಳಿದುಕೊಳ್ಳಬೇಕೆ? ಸಾಕು, ಬಾಯಿಯನ್ನು ಮುಚ್ಚು. ದುರ್ಯೋಧನ, ಬಲವಂತನಾದ ನಿನಗೆ ನ್ಯಾಯವೂ ಅಧೀನವೋ ಅಥವಾ ನ್ಯಾಯಕ್ಕೆ ಸರ್ವರೂ ಅಧೀನರೋ? ರೋಗಿಗೆ ಅಪತ್ಯವು ರುಚಿಸುವಂತೆ ಪಥ್ಯವು ಎಂದಿಗೂ ರುಚಿಸುವುದಿಲ್ಲ. ಆದ್ದರಿಂದ ಈ ರೀತಿ ನಿನ್ನ ಬುದ್ಧಿಯು ವಿಕಲ್ಪವಾಗಿರುವುದು. ಎದುರ ಅಪ್ಪಲಿಯ ಮಗನೇ ಪರದೇಶಿ, ಅಪ್ಪುಲಿಯ ಗರ್ಭವನ್ನು ಭೇದಿಸುವ ತೆರದಿ. ಅಪ್ಪಲಿಯ ಮಗನೇ ಪರದೇಶಿ, ಅಪ್ಪುಲಿಯ ಗರ್ಭವನ್ನು ಭೇದಿಸುವ ತರದಿ. ಕಡುವೈರಿ ಪಾಂಡವರ ಪರವೈಸಿ ಜಲದಂತ ಮಲ್ಲ ಕುರುಗರೆ ಧಿಕ್ಕರಿಸಿ. ಕಡುವೈರಿ ಪಾಂಡವರ ಪರವೈಸಿ ಜಲದಂತ ಮಲ್ಲ ಕುರುಗರೆ ಧಿಕ್ಕರಿಸಿ ಅದರದಿರಲೋ ವಿದುರ ಸದರದಿ ಹುಡುಕಿ ಅದರದಿರಲೋ ವಿದುರ ಸದರದಿ. ನೆರದ ಸಭೆಯೊಳು ನಿಂತು ಜರಿದು ಈ ಗೌರವನ ನೆರದ ಸಭೆಯೊಳು ನಿಂತು ಜರಿದು ಈ ಗೌರವ ನುಡಿದೆಯಾದರೆ ಇರಿದು ಪಲ್ವನಿ ಖಡ್ಗಗಳು. ನುಡಿದೆಯಾದರೆ ಇರಿದು ಪಲ್ವನಿ ಖಡ್ಗಗಳು. ಒದರದಿರಲೋ ವಿದುರ ಸದರದಿ ಹುಡುಕಿ ಒದರದಿರಲೋ ವಿದುರ ಸದರದಿ ಒದರದಿರಲೋ ವಿದುರ ಸದರದಿ ಒದರದಿರಲೋ ವಿದುರ ಸದರದಿ. ಎದುರ ವೀರರಿಂದ ಪರಿವೇಷ್ಟಿತನಾದ ಈ ಚಕ್ರವರ್ತಿಗೆ ಓರ್ವ ದಾಸಿ ಪುತ್ರನ ನೀತಿ ವಚನಗಳು ಅನಾವಶ್ಯಕ. ಸಹೋದರ ದುಶ್ಯಾಸನ, ಈತನು ನಮಗಿಂತ ಹಿರಿಯವನು ಪೂಜ್ಯನೆಂದು ಭಾವಿಸಿದರೆ ಬಾಯಿಗೆ ಬಂದಂತೆ ಅಡ್ಡುತ್ತಿರುವನು. ಈತನನ್ನು ಸಭೆಯಿಂದ ಬರಕ್ಕೆ ತಳ್ಳು. ಎಲ್ಲವೋ ವಿದುರ, ಏನು ನುಡಿದೆಯೋ ಜ್ಞಾನ ರೈತರ ನೀ ನಮತ್ತನಂತೆ ಏನು ನುಡಿದೆಯೋ ಜ್ಞಾನ ರೈತರ ನೀ ಏನು ನುಡಿದೆಯೋ ಜ್ಞಾನ ರೈತರ ನೀ ನಮತ್ತನಂತೆ ಏನು ನುಡಿದೆಯೋ ಜ್ಞಾನ ರೈತರ ನೀ. ವಿದುರ ಭಾಷೆಯ ಸರಿದೆ ಸಬೇಕ ಸರಿದರೆ ಯಾವುದರ ಸುರುಕಾಂಬ ಸರಿವಂತಾದ್ಯ ಸರಿಯಲ್ಲ ಸಬೇಕೋ ಸರಿದರೆ ಯಾವುದು ಸುರುಕಾಂಬೋಟಿನ ಜರಿವಂತೋದು ಯಾರವತ್ತೋದದಿಂದಲೂ ಈ ಪರಿ ವೀರ ಕೌರವೇಶ್ವರನ ಜರಿದು ಯಾರವತ್ತೋದದಿಂದಲೂ ಈ ಪರಿ ವೀರ ಕೌರವೇಶ್ವರನ ಜರಿದು
ವೀರ ಶಬ್ದ ನೋಡಿದರೆ ಅಪ್ಪಳಿಸುವೆ ಸದಾ ದಂಡನೆ ವೀರ ಶಬ್ದ ನೋಡಿದೆಯೋ ಅಪ್ಪಳಿಸುವೆ ಕದಾ ದಂಡನೆ ಏನು ನುಡಿಯೋ ಜ್ಞಾನ ರಹಿತನಿ ಪಾನ ಮತ್ತನಂತೆ ಏನು ನುಡಿಯೋ ಜ್ಞಾನ ರಹಿತನಿ ಏನು ನುಡಿದೆಯೋ ಜ್ಞಾನ ರಹಿತನಿ ಪಾನ ಮತ್ತನಂತೆ ಏನು ನುಡಿದೆಯೋ ಜ್ಞಾನ ರಹಿತನಿ ಎಲವೋ ಎದುರು ಯಾವುದು ನ್ಯಾಯ ಯಾವುದು ಅನ್ಯಾಯ ನಮ್ಮ ಸಭೆಗೆ ಬಂದು ನಮ್ಮಗಳನ್ನೇ ವಿರೋಧಿಸುತ್ತಿರುವೆಯ ಹೆಚ್ಚಿಗೆ ಮಾತನಾಡಿದರೆ ಈ ಕಥೆಯಿಂದ ಅಪ್ಪಳಿಸಿಬಿಟ್ಟನು ಕೂಡಲೇ ತಮ್ಮ ಸಭೆಯಿಂದ ಹೊರಡಾಚೆ ದುರ್ಯೋಧನ ನನ್ನನ್ನು ಸಭೆಯಿಂದ ಆಚೆಗೆ ಹೊರಡುವಷ್ಟು ಸಾಮರ್ಥ್ಯ ಉಂಟಾಯಿತೆ ಛೀ ಅವಿವೇಕಿ ದೊಡ್ಡವರು ಹೇಳಿದ್ದಾರೆ ನಿಮ್ಮಂತವರಿಗೆ ಸದುಪದೇಶ ಮಾಡಬಾರದೆಂದು ಆದರೇನು ಮಾಡಲಿ ನನಗೆ ತಿಳಿದಿರುವ ನ್ಯಾಯ ರೀತಿಯನ್ನು ಹೇಳದಿರುವೆನು ಜಗದೊಡೆಯನಾದ ಶ್ರೀಕೃಷ್ಣ ಪರಮಾತ್ಮನನ್ನು ಜರಿದು ಮಾತನಾಡುವ ನಿನ್ನ ನಾಲಿಗೆಯು ಸೀದೆ ಹೋಗಬಾರದೆ ಹಿಂದೆ ದ್ರೌಪದಿಯ ವಸ್ತ್ರಾಪರಣದಲ್ಲಿ ಭೀಮನು ಮಾಡಿದ ಪ್ರತಿಜ್ಞೆಯಂತೆ ಆತನು ನಿನ್ನ ತೊಡೆಯನ್ನು ಪ್ರಹಲಿಸಿಕೊಳ್ಳುವಾಗ ಅದನ್ನು ತಡೆಯಬೇಕೆಂದು ಇಟ್ಟಿದ್ದ ಈ ಬಿಲ್ಲನ್ನು ಈಗಲೇ ಮುರಿದು ಬಿಸಾಡುವೆನು ಇದರಿಂದ ನಾಶವಾಗುವ ಪ್ರಮಾದವಾಯಿತು ದುರ್ಯೋಧನ ಇದರನ್ನು ಅಪಚ್ಯಕ್ಕೀಡು ಮಾಡಿ ಸರ್ವೋತ್ತಮದ ಬಿಲ್ಲಿನ ಸಾಯನವನ್ನು ಕಳೆದುಕೊಂಡೆಯಾ ಕರ್ಣ ಈತನ ಗೊಡ್ಡು ಬೆದರಿಕೆಗೆ ಅಂಜುವುದೇ ಈತನು ಬಿಲ್ಲನ್ನು ಹಿಡಿದು ಎಂದಾದರೂ ಯುದ್ಧ ಮಾಡಿರುವುದನ್ನು ನೋಡಿದೆಯಾ ಅಥವಾ ಕೇಳಿದೆಯಾ ಸುಮ್ಮನೆ ಕುಳಿತೋಕ ಕರ್ಣ ಈಗ ಎಲ್ಲರೂ ಕೇಳಿರಿ ದೂತನಾಗಿ ಬರುವ ಕೃಷ್ಣನಿಗೆ ಈ ಸಭೆಯಲ್ಲಿ ಯಾರಾದರೂ ಎದ್ದು ನಿಂತು ವಂದಿಸಿದೆ ಆದರೆ ಸಭೆಯಿಂದ ಹೊರತಪ್ಪಬೇಕಾದೀತು ಎಚ್ಚರ ಸಹೋದರ ದುಶ್ಯಾಸನ ಎಲ್ಲಿ ನಮ್ಮ ಸೈನ್ಯಾಧಿಕಾರಿಗಳ ಪಟ್ಟಿಯನ್ನು ಕೊಡು ಆ ಗೊಲ್ಲನ್ನು ಬರುವ ವೇಳೆಯಲ್ಲಿ ಆ ಪಟ್ಟಿಯನ್ನು ಓದುತ್ತಾ ಕುಳಿತಿರುವೆನು ಇದು ಅಗ್ರಜ ಸಿದ್ಧಪಡಿಸಿರುವೆನು ಕ್ಷೇತ್ರದ ಸೂತ್ರಧಾರನು ನಾನೇ ಈ ಕುರುಕ್ಷೇತ್ರದ ಸೂತ್ರಧಾರನು ನಾನೇ ಅಗಣಿತ ಮಹಿಮನು ನಾನೇ ಮಹಾತ್ಮನು ಅಗಣಿತ ಮಹಿಮನು ನಾನೇ ಮಹಾತ್ಮನು ಧರಿಸಿಗೆ ಧರ್ಮ ದೀಕ್ಷೆಯ ಅರಿಸುವೆ ಕರ್ಮ ಶಾಖಿಯ ಧರಿಸಿಗೆ ಧರ್ಮ ದೀಕ್ಷೆಯ ಯಾಗಕ್ಕೆ ತಿಲುಕದ ಯೋಗ ದೂರೂರ ಯಾಗಕ್ಕೆ ತಿಲುಕದ ಯೋಗ ದೂರೂರ ಲೋಕದ ಈತವನು ಬಯಸುತ್ತಲೇ ಲೋಕದ ಈತವನು ಬಯಸುತ್ತಲೇ ಧರಿಸಿಗೆ ಧರ್ಮ ದೀಕ್ಷೆಯ ಅರಿಸುವೆ ಕರ್ಮ ಸಾಕ್ಷಿಯ ಧರಿಸಿಗೆ ಧರ್ಮ ದೀಕ್ಷೆಯ ನಾನು ಬಂದೊಡನೆ ಭೀಷ್ಮ ದ್ರೋಣಾದಿಗಳು ಎದ್ದು ನಿಂತು ನಮಸ್ಕರಿಸಿ ಗೌರವಿಸಿದರು. ಈ ದುರಂಕಾರಿಯಾದ ದುರ್ಯೋಧನನು ನನ್ನ ಕಡೆ ಕಣ್ಣೆತ್ತಿಯೂ ಸಹ ನೋಡದೆ ಹಾಗೆ ಕುಳಿತಿರುವನಲ್ಲ. ಇರಲಿ, ನನ್ನ ಪಾದದಿಂದ ಭೂಮಿಯನ್ನು ಮೆಟ್ಟಿ ತಾನಾಗೇ ಬಂದು ನಮಸ್ಕರಿಸುವಂತೆ ಮಾಡುವೆನು. ಯೋಗಮಾಯೆ, ಜಾಗೃತಳಾಗು. ದುರ್ಯೋಧನ, ಭೂಪಾಲಕನಾದ ನೀನು ಗೋಪಾಲಕನಾದ ನನಗೆ ನಮಸ್ಕರಿಸಿದೆ. ನಿನ್ನ ಬಳಿಗೆ ಬರುತ್ತಿದ್ದೆನಲ್ಲ ಚಕ್ರವರ್ತಿ.
ನೀಗಲ ಕೊಲ್ಲ ನಿನ್ನಯ ನೀಚ ಗುಣಗಳನ್ನೆಲ್ಲವ ನೀಚ ಗುಣಗಳನ್ನೆಲ್ಲವ ಏಚ ಗುಣಗಳನ್ನೆಲ್ಲವ ನೀಗಲ ಕೊಲ್ಲ ನಿನ್ನಯ ನೀಚ ಗುಣಗಳನ್ನೆಲ್ಲವ ನೀಚ ಗುಣಗಳನ್ನೆಲ್ಲವ ಏಚ ಗುಣಗಳನ್ನೆಲ್ಲವ ನಿರ್ಮಲ ಮತನಂತೆ ನಡೆಸಿದೆ ಹೇಳಿ ಕೂಡಲೇ ಈ ಪರಿ ನಿರ್ಮಲ ಮತನಂತೆ ನಡೆಸಿದೆ ಹೇಳಿ ಕೂಡಲೇ ಈ ಪರಿ ಮರ್ಮ ಭೇದವ ಕೈದು ಎನ್ನಳು ಮರ್ಮ ಭೇದವ ಕೈದು ಎನ್ನಳು ದುರ್ಮತಂ ದುರುಳಮ್ಮತಂ ದುರಾತ್ಮತಂ ಬಲ್ಲೆಗಲ ಕೊಲ್ಲ ನಿನ್ನಯ ನೀಚ ಗುಣಗಳನ್ನೆಲ್ಲವ ನೀಚ ಗುಣಗಳನ್ನೆಲ್ಲವ ಏಚ ಗುಣಗಳನ್ನೆಲ್ಲವ ಸರ್ವ ಕಾರ್ಯವ ತನ್ನ ಶೌರ್ಯದಿ ನಿರ್ವಹಿಸಿದ ರೀತಿಯ ಸರ್ವ ಕಾರ್ಯವ ತನ್ನ ಶೌರ್ಯದಿ ನಿರ್ವಹಿಸಿದ ರೀತಿಯ ಸರ್ವದಿಂದಲೇ ಬೆತ್ತು ತಾಂಬಲ ಸರ್ವದಿಂದಲೇ ಬೆತ್ತು ತಾಂಬಲ ಧೈರ್ಯದಿ ಗಾಂಭೀರ್ಯದಿ ಚಾತುರ್ಯದಿ ನಲಗಾಡುವೆ ಬಲ್ಲೆ ನೀಗಲ ಕೊಲ್ಲ ನಿನ್ನಯ ನೀಚ ಗುಣಗಳನ್ನೆಲ್ಲವ ನೀಚ ಗುಣಗಳನ್ನೆಲ್ಲವ ನೀಚ ಗುಣಗಳನ್ನೆಲ್ಲವ ಭೂಪಾಲಕನಾದ ನಾನು ಗೋಪಾಲಕನಾದ ನಿನಗೆ ನಮಸ್ಕರಿಸುವುದೇ ಕೃಷ್ಣ. ನೀನು ಬಂದಿರುವುದು ದೂತನಾಗಿ. ದೂತನಾಗಿ ಬಂದಿರುವ ನಿನ್ನಲ್ಲಿ ದೂತ ಲಕ್ಷಣಗಳು ಇವೆಯೋ ಇಲ್ಲವೋ ಎಂದು ಪಾದದಿಂದ ಮಸ್ತಕದವರೆಗೆ ನಮಸ್ಕರಿಸಿದ ಮಾತ್ರಕ್ಕೆ ಹೆಮ್ಮೆಗೊಳ್ಳಬೇಡ. ಹಾಗೆಂದು ಹೆಮ್ಮೆಗೊಂಡರೆ ಈ ಭೂಮಾತೆಗೆ ಎಂದು ತಿಳಿದುಕೋ. ಕೃಷ್ಣ ಬಂದಿದ್ದಾಯ್ತು, ಆ ಪೀಠದಲ್ಲಿ ಕುಳಿತುಕೋ. ಕೃಷ್ಣ, ಸ್ತ್ರೀಯರ ನರ್ತನವೆಂದರೆ ನಿನಗೆ ಬಲು ಮಮತೆಯಲ್ಲವೇ? ಓಹೋ, ಇರಬಹುದು. ಇರಬಹುದೇನು, ಇದ್ದೇ ಇದೆ. ಸಹೋದರ ದುಶ್ಯಾಸನ, ಅಗ್ರಜ ಸೋಬಲರಾಜ ಸಕುರಿ ಕರುಣಾಳು ಕುರುಭೂಪ ರಾಜೇಶ್ವರ ಕರುಣಾಳು ಕುರುಭೂಪ ರಾಜೇಶ್ವರ ಕುರುವಂಶ ಕುಲ ತಿಲಕ ಮಗುಡೇಶ್ವರ ವೀರ ಕುರುವಂಶ ಕುಲ ತಿಲಕ ಮಗುಡೇಶ್ವರ ವೀರ ಕರುಣಾಳು ಕುರುಭೂಪ ರಾಜೇಶ್ವರ ಭಯಂಕರ ರೂಪ ಮನೋಹರ ರಿಪು ಭಯಂಕರ ರೂಪ ಮನೋಹರ ಜಾಪವಿದೆಯ ಬಲ್ಲ ಕರ್ಣನ ಪರಮಾತ್ಮ ರಿಪು ಭಯಂಕರ ರೂಪ ಮನೋಹರ ಚಾಪವೇದಯ ಕರ್ಣನ ಪರಮಾತ್ಮ ಸೋದರ ಮಾವನ ಇದದಿ ಚತುರ ಕೌರವೇಶ್ವರ ಸೋದರ ಮಾವ
ಚತುರ ಸೋದರ ಮಾವನ ಇತದಿ ಚತುರ ಸೋದರ ಮಾವನ ಇತದಿ ಚತುರ ಸೋದರ ಮಾವನ ಇತದಿ ಚತುರ ಗಾಂಧಾರಿ ದೇವಿಯ ಪ್ರೀತಿಯ ಕುವರ ಗಾಂಧಾರಿ ದೇವಿಯ ಪ್ರೀತಿಯ ಕುವರ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ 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 ಬಲ್ಲವ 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 ಈ ಜಗ ಈ ಜಗ ಈ ಜಗ ಬಲ್ಲವ ಬಲ್ಲ ಕೃಷ್ಣ ಎಲ್ಲವ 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 ಬಲ್ಲವ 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 ಈ ಜಗ ಈ ಜಗ ಈ ಜಗ ಬಲ್ಲವ ಬಲ್ಲ ಎಲ್ಲವ ಬಲ್ಲವ ಈ ಜಗ ಮಲ್ಲ ಎಲ್ಲವ ಬಲ್ಲವ ಈ ಜಗ ಮಲ್ಲ ಕರುಣಾಳು ಕುರುಭೂಪ ರಾಜೇಶ್ವರ ಕುರುವಂಶ ಕುಲ ತಿಲಕ ಮಗುಡೇಶ್ವರ ವೇರ ಕುರುವಂಶ ಕುಲ ತಿಲಕ ಮಗುಡೇಶ್ವರ ವೇರ ಕರುಣಾಳು ಕುರುಭೂಪ ರಾಜೇಶ್ವರ ನೀಲ ವರ್ಣದಾರಿ ಈ ಚೆಲುವ ನೀಲ ವರ್ಣದಾರಿ ಈ ಚೆಲುವ ಕೊಳಲನಾದದಿ ಜಗವನ ಮರುಳುಗೊಳಿಪ ಹರೇ ಶ್ರೀಹರೇ ಅರ್ಥಗೆರೆ ಕೃಷ್ಣ ಏನು ಹೇಳಿದಿರಿ?
ಕೃಷ್ಣನಿಗಿವನು ನಡುವೈರೇ ನಮ್ಮ ಹಸ್ತಿನಾಪುರ ದೊಡೆಯ ಗದದಾರಿ. ಕೃಷ್ಣನಿಗಿವನು ನಡುವೈರಿ ನಮ್ಮ ಹಸ್ತಿನಾಪುರ ದೊಡೆಯ ಗದದಾರಿ. ಇವನಿಗೆ ಸಾಟಿ ಯಾರಿಹರಿಲ್ಲಿ, ಇವನಿಗೆ ಸಾಟಿ ಯಾರಿಹರಿಲ್ಲಿ. ಇವನಿಗೆ ಸಾಟಿ ಯಾರಿಹರಿಲ್ಲಿ. ಕರುಣಾಳು ಕುರುಭೂಪ ರಾಜೇಶ್ವರ ಕುರುವಂಶ ಕುಲ ತಿಲಕ ಮಗುಡೇಶ್ವರ ಬೇರ. ಕುರುವಂಶ ಕುಲ ತಿಲಕ ಮಗುಡೇಶ್ವರ ಕರುಣಾಳು ಕುರುಭೂಪ ರಾಜೇಶ್ವರ ರಾಜೇಶ್ವರ ರಾಜೇ ಮುರಾರಿ, ಸಭೆಗೆ ಬಂದ ಮುಖ್ಯ ಉದ್ದೇಶವನ್ನು ತಿಳಿಸು. ತಿಳಿಸುವೆನು. ಪರಮ ಪೂಜ್ಯರಾದ ಆಚಾರ್ಯರೇ, ಕುರುವೃದ್ಧರೇ, ಕೌರವ ಪಕ್ಷೀಯರೇ, ನಾನು ಈ ದಿನ ಪಾಂಡವರ ರಾಯಭಾರಿಯಾಗಿ ಇಲ್ಲಿಗೆ ಬಂದಿದ್ದೇನೆ. ಅವರು ಕಳುಹಿಸಿರುವ ಸಂದೇಶಗಳನ್ನು ನಿಮ್ಮ ಮುಂದಿಡುವುದೇ ನನ್ನ ಅಭಿಮತ. ಕುರು ಪಾಂಡವರ ಭವಿಷ್ಯ ರಾಜ ಕಾರ್ಯ ವ್ಯವಸ್ಥೆಯು ಈ ಮಂದಿರದಲ್ಲಿ ಇಲ್ಲಿ ನಿರ್ಣಯಿಸಲ್ಪಡಬೇಕಾಗಿರುವುದರಿಂದ ನಾನು ನಿಮ್ಮ ಮುಂದಿಡುವ ಪ್ರಶ್ನೆಯನ್ನು ಅನುಗ್ರಹಿಸಿ ಗಮನಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಈ ವಿಚಾರದಲ್ಲಿ ಉಪೇಕ್ಷೆ, ಪಕ್ಷಪಾತ, ಅಸಂಬದ್ಧ ಪ್ರಲಾಪ ಮತ್ತು ಆತುರ ಇವುಗಳೆಲ್ಲವನ್ನು ತ್ಯಜಿಸಿ ತೀರ್ಪು ನೀಡಬೇಕಾಗಿದೆ. ಈ ರೀತಿ ನೀವು ಮಾಡದೆ ಹೋದರೆ ಮುಂದಾಗುವ ಅನರ್ಥಗಳಿಗೆ ನೀವೇ ಕಾರಣರಾಗುವಿರಿ. ಕಪಟದ್ಯೂತದಲ್ಲಿ ಪರಾಜಿತರಾದ ಮೇಲೆ ಸತ್ಯವಂತರಾದ ಆ ಪಾಂಡವರು ವನವಾಸ ಅಜ್ಞಾತವಾಸಗಳನ್ನು ಮುಗಿಸಿ ಹಿಂದಿರುಗಿದರಲ್ಲದೆ ಬಾಲ್ಯದಿಂದಲೂ ನೀವು ತೋರುತ್ತಿದ್ದ ದೀರ್ಘ ವೈರತ್ವವನ್ನು ಮರೆಯಲು ಸಿದ್ಧರಿದ್ದಾರೆ. ವಿಷಪ್ರಾಸನ, ಸರ್ಪಬಂಧ, ಕಪಟದ್ಯೂತ, ಅದು ಅಲ್ಲದೆ ತುಂಬಿದ ರಾಜಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಪಹರಣ, ಇಂತಹ ಮಹಾಪಾಪಗಳನ್ನು ಮನ್ನಿಸಿ ತಮಗೆ ಬರಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ನಿಮ್ಮಲ್ಲಿ ಯಾಚಿಸುತ್ತಿರುವಾಗ ಇಂತಹ ಸುಸಮಯವನ್ನು ವ್ಯರ್ಥಗೊಳಿಸದೆ ಅವರೊಡನೆ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿ. ಇವರ ಸಂದೇಶದೊಡನೆ ನನ್ನ ಸಂದೇಶ. ಕುರುಪಿತ ಭೀಷ್ಮರೇ, ಇದು ಯಾವ ಧರ್ಮ? ಕುರುಪಿತ ಭೀಷ್ಮರೇ, ಇದು ಯಾವ ಧರ್ಮ? ಭರತ ಭೂಮಿಗೆ ಸ್ವತಂತ್ರರಾರೋ, ಭರತ ಭೂಮಿಗೆ ಸ್ವತಂತ್ರರಾರೋ. ಕುರುಕುಲಕ್ಕೆ ಕುರುದ್ರೋಣರೇ, ಕುರುಕುಲಕ್ಕೆ ಕುರುದ್ರೋಣರೇ, ಇದು ಯಾವ ನ್ಯಾಯ? ಕಪಟ ವಂಚನೆ ಮೋಸ ಅಟ್ಟಹಾಸ, ಕಪಟ ವಂಚನೆ ಮೋಸ ಅಟ್ಟಹಾಸ. ಅರಸು ಕುಲ ಧರ್ಮ ನಶಿಸಿದೆ ಮಹಾರಾಜ, ಧರಣಿಯಾಳಿದವರೆಲ್ಲ ಮರಳಿ ಬರರೋ, ಧರಣಿಯಾಳಿದವರೆಲ್ಲ ಮರಳಿ ಬರರೋ. ಸಂಧಿ ಬೇಡಲು ಬಂದ ರಾಯಭಾರಿ
ದುರ್ಯೋಧನವಯ್ಯ ಯಮಸುತ ಭೀಮಾರ್ಜುನನ ಕುಲ ಸಹದೇವ ಯಮಸುತ ಭೀಮಾರ್ಜುನನ ಕುಲ ಸಹದೇವ ಸಾಮಾನ್ಯರೆಲ್ಲರಿದು ದುಡುಕಬೇಡ ಸಮಭಾಗವನಿತ್ತು ಸುಖದಿ ಬಾಳು ಸುಯೋಧನ ಇವರ ಸಂದೇಶದೊಡನೆ ನನ್ನ ಸಂದೇಶವನ್ನು ಸೇರಿಸಿದ್ದೇನೆ. ವಿಚಾರ ಅವಿಚಾರಗಳನ್ನು, ಕರ್ತವ್ಯ ಅಕರ್ತವ್ಯಗಳನ್ನು ತೀರ್ಮಾನಿಸುವುದು ಪ್ರಾಜ್ಞರಾದ ನಿಮ್ಮೆಲ್ಲರ ಕರ್ತವ್ಯ. ದುರ್ಯೋಧನ, ಶ್ರೀಕೃಷ್ಣ ಪರಮಾತ್ಮರು ಹೇಳಿದಂತೆ ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಶಾಂತಿ ಸಂಧಾನಕ್ಕೆ ಸಮ್ಮತಿಸು. ಇದೇ ನನ್ನ ಅಭಿಮತ. ದುರ್ಯೋಧನ, ಬಿಡು ಪಂತ ಸಂತಾನಕ್ಕೆ ಸಮ್ಮತಿ ಏತಕ್ಕೆ ಹನುಜರಳು ಬಿಡುವಂತ ಗುರುಳರ ಬೋಧೆಗೆ ಕಿವಿ ಒಡದಿರುವುದೋಕೆ ಗುರುಳರ ಬೋಧೆಗೆ ಕಿವಿ ಒಡದಿರುವುದೋಕೆ ಗುರುಳರ ಬೋಧೆಗೆ ಕಿವಿ ಒಡದಿರುವುದೋಕೆ ಶಾಂತಿ ಸಂಧಾನಕ್ಕೆ ಸಮ್ಮತಿಸು ಶಾಂತಿ ಸಮ್ಮಾನಕ್ಕೆ ಸಮ್ಮತಿಸು ಏತಕ್ಕೆ ಹನುಜರಳು ಬಿಡುವಂತ ಬಿಡುವಂತ ಬಿಡುವಂತ. ವತ್ಸ ದುರ್ಯೋಧನ, ಶ್ರೀಕೃಷ್ಣ ಪರಮಾತ್ಮನ ಸಂದೇಶವು, ಪಿತಾಮಹ ಭೀಷ್ಮರ ಆದೇಶವು, ನನ್ನ ಉದ್ದೇಶವು ಒಂದೇ ಆಗಿರುವುದು. ಆ ಪಾಂಡವರು ನಿನ್ನ ಸಹೋದರರಲ್ಲವೇ? ಆ ಪಾಂಡವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ನ್ಯಾಯಸಮ್ಮತದಿಂದ ಬಾಳಬೇಕೆಂಬುದೇ ನನ್ನ ಅಭಿಮತ. ದುರ್ಯೋಧನ, ಯಾರು ಮಾತನಾಡುತ್ತಿರುವರು? ವಿದುರ ಚಿಕ್ಕ ಅಪ್ಪ ಮಹಾಶಯ, ಇವರೆಲ್ಲರೂ ಪಾಂಡವರ ಪಕ್ಷಪಾತಿಗಳೇ. ವಿದುರ. ದುರ್ಯೋಧನ, ಹೌದು, ನನ್ನದು ಅರಣ್ಯ ರೋದನವೇ. ಕೆಡುವವರನ್ನು ಕಂಡಾಗ ಸದುಪದೇಶ ಮಾಡಬಾರದೆಂದು ಹಿರಿಯರು ಹೇಳಿದ್ದಾರೆ. ಆದರೇನು ಮಾಡಲಿ, ನನಗೆ ತಿಳಿದಿರುವ ನ್ಯಾಯ ರೀತಿಯನ್ನು ಹೇಳೇ ತೀರುವೆನು. ದ್ರೋಣ, ಭೀಷ್ಮರು ಮತ್ತು ಶ್ರೀಕೃಷ್ಣ ಪರಮಾತ್ಮನು ಹೇಳುವುದಕ್ಕಿಂತ ಹೆಚ್ಚಿಗೆ ಹೇಳಲಾರೆ. ನಿನಗೆ ಎಲ್ಲ ರಾಜ್ಯವೆಲ್ಲವನ್ನು ನೀನೇ ಅನುಭವಿಸು. ನಿನಗೆ ಇಚ್ಛೆ ಇದ್ದಷ್ಟಾದರೂ ಆ ಭೂಮಿಯನ್ನು ಆ ಪಾಂಡವರಿಗೆ ಕೊಡು. ಇದೇ ನನ್ನ ಅಭಿಮತ. ಇವರೆಲ್ಲರೂ ಪಾಂಡವರ ಪಕ್ಷಪಾತಿಗಳೇ. ಕೃಷ್ಣನಿಗಾಗಲಿ, ನಿನಗಾಗಲಿ, ಭೀಷ್ಮರ ದ್ರೋಣಾದಿಗಳಿಗಾಗಲಿ ನನ್ನೊಬ್ಬನಲ್ಲೇ ದೋಷಗಳು ಕಂಡು ಬರುತ್ತಿರುವವು. ಕುಂತಿ ಪುತ್ರ ಪಕ್ಷಪಾತಿಯಾದ ನೀನು ನಿನ್ನ ಸ್ವಭಾವಕ್ಕೆ ಸರಿಯಾದದನ್ನೇ ಹೇಳಿದೆ. ಕೃಷ್ಣ, ಮಹಾನುಭಾವನಾದ ನೀನು ನಿನ್ನ ದೂತತ್ವವನ್ನು ಶ್ಲಾಘನೀಯವಾಗಿ ಮುಗಿಸಿದೆ. ಇದು ಶುದ್ಧ ಕ್ಷತ್ರಿಯನ ರಕ್ತ, ಸ್ವಾಭಿಮಾನ್ಯ ಸುನ್ನತಿಯ ಕೊಚ್ಚೆ ಕೊಳಕು ನೀರಲ್ಲ ಕೃಷ್ಣ, ಕೊಳಕು ನೀರಲ್ಲ. ದುರ್ಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ ದುರಾಭಿಮಾನ
ವಿಚಾರ ಮಾಡು ಕೌರವೇಶ್ವರ, ವಿಚಾರ ಮಾಡು. ಸಾಕು, ನಿಲ್ಲಿಸು ನಿನ್ನ ವಾಕ್ಚಾತುರ್ಯವನ್ನು. ಏನು ಹೇಳಿದೆ? ದುರಾಗ್ರಹದ, ದುರಾಂಕಾರದ, ದುರಾಶಯದ, ದುರಾಭಿಮಾನವೇ. ಹಾಗಲ್ಲ, ಕೇಳು. ಛಲದಂಕ ಮಲ್ಲ ಕೌರವೇಶ್ವರನ್ನು ಒದಿಸಬೇಕೆಂತಲವೇ ಆ ನಿನ್ನ ಹೊಟ್ಟೆ ಬಾಕ ಭೀಮ, ಅದು ದುರಾಗ್ರಹ. ಲೋಕೈಕ ವೀರನಾದ ಈ ನನ್ನ ಪ್ರಾಣ ಮಿತ್ರನನ್ನು ಓದಿಸಬೇಕೆಂದಲವೇ ಆ ನಿನ್ನ ಪಾರ್ಥ, ಅದು ದುರಾಂಕಾರ. ಅಭಿಮಾನ ಶೂನ್ಯತೆಯಿಂದ ನಿನ್ನಂತ ಕಾಪಾಡಿಯ ಸ್ನೇಹವನ್ನು ಬೆಳೆಸಿದರಲ್ಲವೇ ಆ ರಣಯೇಡಿ ಪಾಂಡವರು, ಅದು ದುಸ್ಸಾವಾಸ. ದುರ್ಯೋಧನರ ದುಶ್ಯಾಸರನ್ನು ಪುಡಿಗೈದು ಭಾರತ ಖಂಡದಲ್ಲಿ ಧ್ವಜ ಪತಾಕೆ ಹಾರಿಸಬೇಕೆಂದಿಲ್ವೇ ಆ ನಿನ್ನ ಪಾಂಡವರು, ಅದು ದುರಾಭಿಮಾನ. ಯಾರು ಏನು ಹೇಳಿದರು ಈ ದುರ್ಯೋಧನ ನಿರ್ಧಾರವು ಚಲಿಸಲಾರದು. ಸುಮ್ಮನೆ ಕಂಠಶೋಷದಿಂದ ಪ್ರಯೋಜನವಿಲ್ಲ. ಬಂದ ದಾರಿಯನ್ನು ಹಿಡಿಯುವುದು ಉತ್ತಮ. ಅಣ್ಣನ ಮಾತುಗಳೆಲ್ಲವೂ ನನಗೆ ಒಪ್ಪಿದವು. ಈ ಕುರು ಸಹೋದರರ ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವ ಕೋಪೋಜ್ವಲೆಯು ಇಂತಹ ಬಿರು ಮಾತುಗಳಿಂದ ಶಾಂತವಾಗುವುದಿಲ್ಲ ಕೃಷ್ಣ. ದ್ರೋಹಿಗಳ ಮದುವ ಮುರುವೆ ನೇಕ್ಷಣ, ದುರಾತ್ಮರ ದ್ರೋಹಿಗಳ ಮದುವ ಮುರುವೆ ನೇಕ್ಷಣ, ಮದುವ ಮುರುವೆ ನೇಕ್ಷಣ, ಮದುವ ಮುರುವೆ ನೇಕ್ಷಣ. ಕೊಂಡರನ್ನ ಬೇಡಿಸಿ ತಳವಜಳಿಸಿ ಬರುವೆನು, ಕೊಂಡರನ್ನ ಬೇಡಿಸಿ ತಳವಜಳಿಸಿ ಬರುವೆನು. ಮೊದಲೇ ಮರವಾದ ಮರವು ಅಳಿಕ ಬಳಿಯ ಕೊಡುವೆನು, ಮೊದಲೇ ಮರವಾದ ಮರವನ್ನು ಅಳಿಕ ಬಳಿಯ ಕೊಡುವೆನು. ದುರಾತ್ಮರ ದ್ರೋಹಿಗಳ ಮದುವ ಮುರುವೆ ನೇಕ್ಷಣ, ಮದುವ ಮುರುವೆ ನೇಕ್ಷಣ, ಮದುವ ಮುರುವೆ ನೇಕ್ಷಣ. ಎಷ್ಟು ಆ ದಿನ ಏಡಿ ಪಾಂಡವರ ಸೇನಾ ಸಮೂಹವನ್ನು ಕಾಳಕ್ಕೆ ಬಿಡಬಲ್ಲ ಗಂಡುಗಳು ನಾವು. ಆ ಪುಂಡ ಭೀಮನ ಗುಂಡಿಗೆಯನ್ನು ಸೀಳಲು ಏ ದುಶ್ಯಾಸನನು ಸದಾ ಸಿದ್ಧನಿರುವನು. ಹೋಗು ಕೃಷ್ಣ, ಆ ನಿನ್ನ ಏಡಿ ಪಾಂಡವರಿಗೆ ಹೇಳಿಬಿಡು, ಯೋಧವೇ ಸೇದ್ದವೆಂದು. ಸರೋಜರ ವರ ಬಿಡು ನರ ಅಗಮ ಗೆಲ್ಲುವೆ, ಸರೋಜರ ವರ ಬಿಡು ನರ ಅಗಮ ಗೆಲ್ಲುವೆ, ನರ ಅಗಮ ಗೆಲ್ಲುವೆ, ನರ ಅಗಮ ಗೆಲ್ಲುವೆ. ಧೀರಂತೆ ದಾರುಣಿಗಳು ಸುರ ನರನ ಗೆಲ್ಲುವೆ, ಧೀರರಂತೆ ದಾರುಣಿಗಳು ಸುರ ನರನ ಗೆಲ್ಲುವೆ. ಹರಣರನ್ನು ಹಿಡಿದು ನಾನು ರಣಕ್ಕೆ ಬಲಿಯ ಕೊಡುವೆನು, ಶರಣರನ್ನು ಹಿಡಿದು ನಾನು ರಣಕ್ಕೆ ಬಲಿಯ ಕೊಡುವೆನು, ರಣಕ್ಕೆ ಬಲಿಯ ಕೊಡುವೆನು, ರಣಕ್ಕೆ ಬಲಿಯ ಕೊಡುವೆನು. ಸರೋಜರ ವರ ಬಿಡು ರಣಕ್ಕೆ ಗೆಲ್ಲುವೆ. ದುರ್ಯೋಧನ ಚಿಂತಿಸಬೇಡ, ಆ ಪುಂಡ ಭೀಮನ ಗುಂಡಿಗೆಯನ್ನು ಸೀಳಲು ಈ ಜಯಪ್ರಭನು ಸಿದ್ಧನಾಗಿರುವನು. ದುಶ್ಯಾಸನ ಅಭಿಮತವೇ ಈ ನನ್ನ ಅಭಿಮತ. ಅರ್ಜುನನ ಅಗೆಯ ತೀರದ ಬರಿತು ಈ ರಾಜನಿಗೆ ಭೃಷ್ಟನ್ನು ಹೆಚ್ಚಿಸುವುದು ಪತಿ. ಕರ್ಣ, ಪರಮಾತ್ಮ, ನೀನು ಸಹ ಇವರಂತೆ ಮಾತನಾಡುವಿಯ? ಅರ್ಜುನನ ಮೇಲಿನ ವೈಯಕ್ತಿಕ ವೈರಕ್ಕೆ ಇಡೀ ಕ್ಷತ್ರಿಯ ಸಮೂಹವನ್ನೇ ಬಲಿ ಕೊಡಲು ಇಚ್ಛಿಸುವಿಯ? ಇದು ನಿನ್ನ ಧರ್ಮವೇನಯ್ಯ? ಪರಮಾತ್ಮ, ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ಬಲ್ಲವನೇ, ಸಲ್ಲದು ವಲ್ಲಭನೇ ಬಾಮ ವಲ್ಲಭನೇ. ಅಟವಂತರು ನಾವು ಬಿಡವಿದು ತಿಳಿದ, ಅಟವಂತರು ನಾವು ಬಿಡವಿದು ತಿಳಿದ, ಅಟವಂತರು ನಾವು ಬಿಡವಿದು ತಿಳಿದ. ತಂದೆಯ ನಾಟಕ
ಆಡಲು ಬಂದಿರುವೆ. ಸಂಧಿಯ ನಾಟಕ ಆಡಲು ಬಂದಿರುವೆ. ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ಬಲ್ಲವನೇ. ಸಲ್ಲದು ನಿನಗೆ ವಲ್ಲಭನೇ ರಾಮ ವಲ್ಲಭನೇ. ಆಟವಂತರು ನಾವು ದಿಟವಿದು ತಿಳಿ ನೀನು. ಆಟವಂತರು ನಾವು ದಿಟವಿದು ತಿಳಿ ನೀನು. ಸಂಧಿಯ ನಾಟಕ ಆಡಲು ಬಂದಿವೆ. ಸಂಧಿಯ ನಾಟಕ ಆಡಲು ಬಂದಿವೆ. ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ಬಲ್ಲವನೇ. ಸಲ್ಲದು ನಿನಗೆ ವಲ್ಲಭನೇ ರಾಮ ವಲ್ಲಭನೇ. ಪರಮಾತ್ಮ, ಪಾಂಡವರ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಕೇಳಲು ಬಂದೆಯಲ್ಲ, ಆ ನಿನ್ನ ಧರ್ಮಕ್ಕಿಂತ ಈ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿ ನನ್ನ ತನುಮನವನ್ನು ಅರ್ಪಿಸುವ ಧರ್ಮವೇ ಎಷ್ಟ ಮೇಲು. ಈ ನಿನ್ನ ಕುಟುಂಬ ಸಂದಾಯಕ್ಕೆ ಖಂಡಿತ ಒಪ್ಪುವುದಿಲ್ಲ ದೇವ. ಭಲೆ ಅಂಗಾರಕ, ಭಲೆ. ನಿನ್ನ ದರ್ಪವನ್ನು ನಾನು ಮೆಚ್ಚಿದೆ. ಯಾದವಾಗ್ನೇ ಕಟ್ಟ ಬಿಗಿದಂತಾಯಿತು. ಓಹೋ, ಮೇರೆ ಮೀರಿತು. ಮದೋನ್ಮತ್ತರಾದ ಇವರ ಬಳಿ ಮಾತನಾಡುವುದೇ ಅನುಚಿತ. ದುರ್ಯೋಧನ, ಆದರೂ ಒಂದು ಮಾತನ್ನು ಹೇಳುವೆನು ಕೇಳು. ಭಾರತ ಭೂಮಿ ಸಜೈಸಿ ದುರಾಸ, ಭಾರತ ಭೂಮಿ ಸಜೈಸಿ ದುರಾಸ. ಸಮಾನ ಶೌರ್ಯ ಸಾಗದಿ ವಿರಾಜಿಸುವ ಸಹೋದರ ನಿರಾಕರಿಸದಿರೇ. ಭಾರತ ಭೂಮಿ ಸಜೈಸಿ ದುರಾಸ, ಜೈಸಿ ದುರಾಸ. ಕರೆಸಿ ಗಣೆ ಅನುಜಾತರ, ಕರೆಸಿ ಗಣೆ ಅನುಜಾತರ. ದರೆಯ ನಿತ್ತು ಖ್ಯಾತಿ ಪಡೆ ಸುಖಿಯಾಗು ವೀರ. ದರೆಯ ನಿತ್ತು ಖ್ಯಾತಿ ಪಡೆ ಸುಖಿಯಾಗು ವೀರ. ವೈರವಲೆ ನೇಗಿ ನೀ ಸೈರಣೆಯ ತಾಳೈ. ವೈರವಲೆ ನೇಗಿ ನೀ ಸೈರಣೆಯ ತಾಳೈ. ಬಾಳೈ ಬಲು ಧರ್ಮ ನಿರತ ಸುಗುಣ ಚರಿತ ಕರುಣ ಭರಿತ ವರಗುಣಯುತ ನೆನೆಸಿ. ಬಾಳೈ ಬಲು ಧರ್ಮ ನಿರತ ಸುಗುಣ ಚರಿತ ಕರುಣ ಭರಿತ ವರಗುಣಯುತ ನೆನೆಸಿ. ಪದೆಯೈ ಧರೆಯ ಭಾರತ ಭೂಮಿ ಸಜೈಸಿ ದುರಾಸ. ಸಮಾನ ಶೌರ್ಯ ಸಾಗದಿ ವಿರಾಜಿಸುವ ಸಹೋದರ ನಿರಾಕರಿಸದಿರೈ. ಭಾರತ ಭೂಮಿ ಸಜೈಸಿ ದುರಾಸ, ಜೈಸಿ ದುರಾಸ. ದುರ್ಯೋಧನ, ಈ ನಿನ್ನ ಗುರು ಹಿರಿಯರನ್ನು, ಬಂಧು ಮಿತ್ರರನ್ನು, ನಿನ್ನ ಸಹೋದರರನ್ನು ಒಂದು ಸಾರಿ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಸಲುವಾಗಿ ಇಡೀ ಕುರುಕುಲವನ್ನೇ ನಾಶಗೊಳಿಸಬೇಕೇ. ದಾನವ ವಿಜಯಿ ಯದುಪತಿಯು ಕೇವಲ ಪಾಂಡವರ ಸಲುವಾಗಿ ಅಲ್ಲ, ಮತ್ಯಾರ ಸಲುವಾಗಿ? ನಿಮ್ಮಗಳ ಸಲುವಾಗಿ. ಮುಂದೆ ನಡೆಯುವ ಭೀಷಣ ಯುದ್ಧದಲ್ಲಿ ಮಾನವ ಕೋಟಿಯನ್ನು ಉದ್ಧರಿಸುವ ಸಲುವಾಗಿ ನಿನ್ನಲ್ಲಿ ಸಂಧಿ ಭಿಕ್ಷೆ ಬೇಡುತ್ತಿರುವೆನು. ಭಿಕ್ಷಾ ಪ್ರದಾನ ಮಾಡು ಕೌರವೇಶ್ವರ, ಭಿಕ್ಷಾ ಪ್ರದಾನ ಮಾಡು. ಇದರಲ್ಲಿ ನನ್ನ ಅಪರಾಧವೇನು ಯದುರಾಜ? ಪಾಂಡವರು ಜೂಜಾಡಿ ರಾಜ್ಯ ಸಂಪತ್ತನ್ನು ಕಳೆದುಕೊಂಡಿದ್ದು ನನ್ನ ತಪ್ಪೆ. ಸತ್ಯ ಪರಿಪಾಲನೆಗಾಗಿ ವನವಾಸ ಮಾಡುವುದು ಅಧರ್ಮದ ಕಾರ್ಯವೇ? ಹೇಳು ವಾಸುದೇವ, ಹೇಳು. ಈ ವಿಫಲವಾದ ಸಾಮ್ರಾಜ್ಯವನ್ನು ಶಾಸನ ಮಾಡುವುದು ಈ ದುರ್ಯೋಧನ ಹೊರತಾಗಿ ಮತ್ಯಾರಿಂದನೂ ಸಾಧ್ಯವಿಲ್ಲ.
ಧರ್ಮಗಳ ಬಿರುಗಳಾದ ಅವರ ಕೈಯಲ್ಲಿ ಈ ರಾಜ್ಯವನ್ನು ಒಪ್ಪಿಸಲು ನನ್ನಿಂದಾಗದು. ಜನಾರ್ದನ, ಯುದ್ಧದ ಭಯವನ್ನು ತೋರಿಸುವೆಯಾ? ಯುದ್ಧವು ಕ್ಷತ್ರಿಯನ ಧರ್ಮ, ಕಾಮ, ಮೋಕ್ಷ ಮತ್ತು ಜೀವನದ ಏಕಮಾತ್ರ ಸಾಧನೆ. ಯುದ್ಧದ ಸಲುವಾಗಿ ಕ್ಷತ್ರಿಯನೆಂದು ಭಯಪಡುವುದಿಲ್ಲ, ಭಯಪಡಲಾರ. ಸ್ಥಿರನಾಗು ದುರ್ಯೋಧನ. ನಿನ್ನ ಅಭಿಷ್ಟವು ಯುದ್ಧವಾದರೆ ನೀನು ಅಗತ್ಯವಾಗಿ ಅದನ್ನೇ ಹೊಂದುವೆ. ಆದರೆ ಅದು ನಿನ್ನ ಯುದ್ಧವಲ್ಲ, ಭಯಂಕರ ಆತ್ಮಹತ್ಯೆ, ಪಾಪಾಶಯ, ಕುರುಕುಲ ಕಳಂಕ ಸ್ವರೂಪನೆ. ನಿನ್ನ ಅಪರಾಧಗಳನ್ನು ಏನೆಂದು ಕೇಳುವೆಯಾ? ರಾಜಸೂಯ ಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕರುಬಿದ ನೀನು ಈ ನೀಚ ಶಕುನಿಯ ಸಲಹೆಯಂತೆ ಯುಧಿಷ್ಠಿರನನ್ನು ಕಪಟದ್ಯೂತಕ್ಕೆ ಎಳೆದು ತಂದುದನ್ನು ಮರೆತೆಯಾ? ಸಹೋದರರ ಪತ್ನಿಯನ್ನು ರಾಜಸಭೆಗೆ ಎಳೆದು ತಂದು ನೀನು ಮಾಡಿದ ಅವ್ಯಾಚ್ಯ ಅಪರಾಧವು ಅನಂತ ಕಾಲದ ಪ್ರಳಯ ಕಾಲದ ಧೂಮಕೇತುವಿನಂತೆ ನಿನ್ನ ನೀಚ ಸ್ತುತಿಯನ್ನು ಹಿಂಬಾಲಿಸುವುದೆಂದು ನಿನ್ನ ನೆನಪಿನಲ್ಲಿಡು. ವಾರಣಾವತದ ಹರಗಿನ ಮನೆ, ಏಕಚಕ್ರ ನಗರದಲ್ಲಿ ಕುಂತಿಗಾದ ಭಂಗ, ವಿಷಪ್ರಾಸನ, ಸರ್ಪಬಂಧ, ಎಲ್ಲಕ್ಕೂ ಮಿಗಿಲಾಗಿ ಗುರು ಹಿರಿಯರಾದ ಭೀಷ್ಮ ದ್ರೋಣಾದಿಗಳ ಮಾತನ್ನು ನಿರಾಕರಿಸಿ ಅನ್ಯಾಯಾಚರಣೆಯಲ್ಲಿ ಪ್ರವೃತ್ತನಾದ ನಿನಗೆ ಕೀರ್ತಿ ಯಶಸ್ಸು ಎಂದಿಗೂ ಲಭಿಸದು. ಅದು ನಿನ್ನ ಭ್ರಮೆ. ಕೆಟ್ಟರು ಸರಿಯ ಕಟ್ಟಾಳು ಕೌರವೇಶ್ವರನು ಜ್ಞಾನಕ್ಕೆ ಕೇಕೆ ಹಾಕಿನ ಕಡಲ ನಿನ್ನ ಪಾಂಡವ ಸತಿ ಪಾಂಚಾಲಿ ಅಂದೇ ತೊಟ್ಟನು ಛಲ ಕಾಡಿಗಟ್ಟಬೇಕೆಂದು ಪಟ್ಟು ಹಿಡಿದೆ. ಕೆಚ್ಚದೆ ಕಲಿಯಂತೆ ಹೋರಾಡಬೇಕೆಂದಿರುವ ಎನ್ನ ಮನದ ಇಚ್ಛೆಯನ್ನು ಕೇಳು ಕೃಷ್ಣ, ಕೇಳು. ಭೂತ ಪ್ರೇತಗಳಿಗೆ ಒಡೆಯನಾದ ಭೂತನಾಥೇಶ್ವರನೇ ಕಾಣಿಕೆರುವುದು ಸರಿ. ಕಲಿ ಅಂಶದಿಂದ ನಿರ್ಮಿತವಾಗಿರುವ ಈ ಕುರುವಂಶವು ರಕ್ತದ ಮಡಿವಿನಲ್ಲಿ ಕೊಚ್ಚಿ ಹೋದರೂ ಸರಿ. ಹಸ್ತಿನಾವತಿಯ ರತ್ನ ಸಿಂಹಾಸನಾಧೀಶ್ವರ ಅತುಳ ಪರಾಕ್ರಮ ಏರಿಸಿಕೊಂಡಿರುವ ಈ ಚಲದಂಕ ಮಲ್ಲ ಕೌರವೇಶ್ವರನು ಮಾಷಣದ ಮಣ್ಣಲ್ಲಿ ಮಣ್ಣಿಡಿದು ಮಣ್ಣಾಗಿ ಹೋದರೂ ಸರಿ. ಛಲವನ್ನು ಬಿಡೆ, ನೆಲವನ್ನು ಕೊಡೆ, ಇದೇ ನನ್ನ ಕಡೆಯ ನಿರ್ಧಾರ. ಕೆಟ್ಟದು ಬಿಟ್ಟುಕೊಡದ ನೀನು ಕೆಟ್ಟರು ಎದೆಗೊಡದೆ ಬಿಟ್ಟುಕೊಡದ ಕುರುಭೂಮಿಯನು ಅಡ್ಡ ಆತದಿಂದ ಭುಜವ ತಟ್ಟಿ ಎಟ್ಟಿ ಮೆರೆದ ಕುಲವ ಅಡ್ಡ ಆತದಿಂದ ಭುಜವ ತಟ್ಟಿ ಎಟ್ಟಿ ಮೆರೆದ ವೈರಿ ಕುಲವ ಕಡೆಯ ನಿರ್ಧಾರ ಪೇವೆ ಜಡಪತಿ ಪಾಂಡವರು ಕಡೆಯ ನಿರ್ಧಾರ ಪೇವೆ ಹೊರಬಲ ಅಮರ ಬೆಂಬಲವಿರಲು ಜಲವನ್ನು ಬಿಡದೆ ನೆಲವನ್ನು ಕೊಡೆನು. ಹೊರಬಲರ ಅಮರ ಬೆಂಬಲವಿರಲು ಜಲವನ್ನು ಬಿಡದೆ ನೆಲವನ್ನು ಕೊಡೆನು. ಆಕಾಶ ಭೌ ಮಂಡಲವೇ ಭಾಗರದು ಬಾಯಿ ಸಿರಿಯಲಿ. ಆಕಾಶ ಭೌ ಮಂಡಲವೇ ಭಾಗರದು ಬಾಯಿ ಸಿರಿಯಲಿ. ರಾಜ್ಯವನ್ನು ಬಯಸುವವರು ಎನ್ನ ಯುದ್ಧ ಮಾಡಿ ಗೆದ್ದು ಪಡೆಯಲಿ. ರಾಜ್ಯವನ್ನು ಬಯಸುವವರು ಎನ್ನಡ ಯುದ್ಧ ಮಾಡಿ ಗೆದ್ದು ಪಡೆಯಲಿ. ಕಡೆಯ ನಿರ್ಧಾರ ಬೇವೆ ಗಣಪತಿ ಪಾಂಡವರು ಕಡೆಯ ನಿರ್ಧಾರ ಬೇವೆ. ಪಾಂಡವರಿಗೆ ನಮ್ಮ ಕಾಲವ ಕೊಡಿತು ಈ ಪಟ್ಟದ ಹೋಗದೆ ಅಲ್ಲವೇ ಕೃಷ್ಣ. ಪಾಂಡವರಿಗೆ ನಮ್ಮ ಭಾಗವ ಕುರಿತು ಈ ಪಟ್ಟದ ಬಂದ ಮಾರ್ಗವನ್ನು ಕರೆಸಿ ಹೆರ್ಗಮಿಸಲು ನೀ ಸಜ್ಜಾಗಿರುವೆ. ಬಂದ ಮಾರ್ಗವನ್ನು ಅನುಸರಿಸಿ ಹೆರ್ಗಮಿಸಲು ನೀ ಸಜ್ಜಾಗಿರುವೆ ಅಲ್ಲವೇ ಮಾನವ. ಹಾಗಾದರೆ ಸಂಧಾನಕ್ಕಾಗಿ ಬಂದ ಆತಿಥ್ಯ ಸಂಧಾನಕ್ಕಾಗಿ ಬಂದ ಆತಿಥ್ಯ ಸತ್ಕರಿಸಲು ಕಡೆಯ ನಿರ್ಧಾರ ಪೇವೆ ಗಣಪತಿ ಪಾಂಡವರು ಕಡೆಯ ನಿರ್ಧಾರ ಪೇವೆ ಗಣಪತಿ ಕಡೆಯ ನಿರ್ಧಾರ ಪೇವೆ ಕಡೆಯ ನಿರ್ಧಾರ ಪೇವೆ. ಕೃಷ್ಣ, ರಾಜ್ಯವನ್ನು ಬಯಸುವವರು ಅದು ದೊರಕುವುದು ರಣರಂಗದಲ್ಲಿ, ಶಸ್ತ್ರಾಸ್ತ್ರಗಳ ಆಸ್ಥಾನದಲ್ಲಿ, ವೀರರಥಿಕರ ಘೋಷಣೆಯಲ್ಲಿ. ಸತ್ತರೆ ಸಾಯುಜ್ಯ, ಬದುಕಿದರ ಸಾಮ್ರಾಜ್ಯ. ಹಾಗೂ ಆ ನಿನ್ನ ರಣ ಹೇಳಿ ಪಾಂಡವರಿಗೆ ಯುದ್ಧದ ಸಲಕರಣೆಗಳನ್ನು ಸಿದ್ಧಪಡಿಸುವುದು ತಿಳಿಸು. ಹಾಗೂ ಕತಿ ಬೇಡ ಇದು ಯೋಧನಗೆ ತೋರಿ ಗಗದಿಯಳು ಸೈರಣ
ಕುಲವ ಮರತೆಯ ಅಡಗಿಯೋ ಅಡಗಿಯೋ ನಡುಕನೆ ಕದನದಳು ನಿನ್ನ ಮದವನಡಗಿಪ ಕದನದೊಳು ನಿನ್ನ ಮದವನಡಗಿಪ ಚತುರರಿ ಕರು ಮರುಳೆ ಮಂದ ಮತಿಯದೆ ಮುಂದ ನರಿದರೆ ಮಂದ ಮತಿಯದೆ ಮುಂದ ನರಿದರೆ ದುಂದು ಕಮ ಪಡುವೆ ನೀ ದುಂದು ಕಮ ಪಡುವೆ ಸಾರು ನಾ ಸೈತೆ ಇನ್ನ ಮೋಸ ಸಾರು ನಾ ಸೈತೆ ಇನ್ನ ಮೋಸ ಸೈರಿತ ಬಲ್ಲವರಾರಿದನ ಸೈರಿತ ಬಲ್ಲವರ ಪರಮ ಪುರುಷನಂತ ಬಿರುದನ ಅಡಗಿಯೋ ಅಡಗಿಯೋ ಕೆಡುಕನೆ ಪರಮ ಪುರುಷನಂತ ಬಿರುದನ ಅಡಗಿಯೋ ಅಡಿಗನೆ ಕತಿ ಬೇಡೈಸು ಯೋಧನನೆ ಬೇಡೈಸು ಯೋಧನನೆ ತೋರಿ ಗಜ್ಞಾತಿಗಳು ಸೈರಣೆ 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 ಕಡೆಗೂ ನನ್ನ ಮಾತನ್ನು ತಿರಸ್ಕರಿಸಿ ಬಿಟ್ಟೆಯ ಕುರುಕುಲ ಕಳಂಕ ಸ್ವರೂಪ ಪುರಸ್ಕರಿಸಲಾರದ ಸಂದೇಶವನ್ನು ತಿರಸ್ಕರಿಸಿದು ಅನುಚಿತವೇ ಯದುವಂಶದ ಕಳಂಕ ಸ್ವರೂಪ. ದುರ್ಯೋಧನ, ಈ ನಿನ್ನ ವರ್ತನೆ ಅಕ್ಷಮ್ಯ ಅಪರಾಧ. ಅಪರಾಧಕ್ಕೆ ಶಿಕ್ಷೆ ತಾವೇ ನಿರ್ಧರಿಸಬೇಕು. ಅದನ್ನು ಯಾರು ನಿರ್ಣಯಿಸಬೇಕಾಗಿಲ್ಲ. ನಾನು ಆಗಲೇ ಸುಯೋಧನೆಗೆ ಹೇಳಿಕೊಟ್ಟಿಯಾಗಿದೆ. ಏನೆಂದು? ಏನು ಹೇಳಬೇಕು ಅದನ್ನೆಲ್ಲ ಹೇಳಿದೆಯಾಗಿದೆ. ಸಕುನಿ ಮಾವರವರು ನನಗೆ ಮೊದಲೇ ನಿನ್ನನ್ನು ಉಚಿತ ರೀತಿಯಲ್ಲಿ ಬೀಳ್ಕೊಡಬೇಕೆಂದು ನನಗೆ ಮೊದಲೇ ಸಲಹೆ ಎತ್ತಿರುವರು. ಓಹೋ, ಶಕುನಿ ಮಾವನವರ ಸಲಹೆ ಎಂದ ಮೇಲೆ ಅದು ಅದ್ಭುತವಾಗಿರಬೇಕು. ಹೌದು ಹೌದು, ನಿಮ್ಮ ಅದ್ಭುತವಾದ ಸತ್ಕಾರ್ಯವನ್ನು ನಾನು ಅತ್ಯದ್ಭುತವಾಗಿಯೇ ಸ್ವೀಕರಿಸುವೆನು. ಸ್ವೀಕರಿಸು ಬಹಳ ಚೆನ್ನಾಗಿ ಸ್ವೀಕರಿಸು. ಸಹೋದರ ದುಶ್ಯಾಸನ, ನನ್ನನ್ನು ಬಂಧಿಸು. ಯಾರನ್ನು ಬಂಧಿಸುವಿರೋ ಮಂದಮತಿಗಳಿರ? ನಿನ್ನನ್ನು ನಿನ್ನ ಅಂಗಾಂಗಗಳನ್ನು ಬಂಧಿಸಿ ಏ ನಿನ್ನ ದುಡುಕುತನಕ್ಕೆ ತಕ್ಕ ಬುದ್ಧಿಯನ್ನೇ ಕಲಿಸುವೆವು. ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಗೆಯಿಂದ ಗಾಳಿಯನ್ನು, ಮರಳಿನಿಂದ ಸಾಗರವನ್ನು ಬಂಧಿಸಲೆತ್ನಿಸುವಿರ. ನಿಮ್ಮಿಂದಾಗದು. ಎಲ್ಲಿ? ಬಂಧಿಸಿ. ಕರ್ಣ, ನನ್ನ ಸಂಗಡ ಬಾ. ನಿನ್ನಲ್ಲಿ ಕೆಲವು ವಿಚಾರಗಳನ್ನು ಮಾತಾಡಬೇಕಾಗಿದೆ. ಕರ್ಣ, ಪರಮಾತ್ಮ, ನಿನ್ನಲ್ಲಿ ಕೆಲವು ವಿಚಾರಗಳನ್ನು ಮಾತನಾಡಬೇಕಾಗಿದೆ. ಬಾ ಕರ್ಣ, ನನ್ನ ಸಂಗಡ. ಪರಮಾತ್ಮ ಹರೇ ಪಾವನ ನಾಮ. ಪರಮಾತ್ಮ, ಕರ್ಣ, ಪರಮಾತ್ಮ ಹರೇ ಪಾವನ ನಾಮ. ಪಾಮರಾನೋಲೋ ಕೃಪಯತೋ ಸ್ವಾಮಿ ಪರಮಾತ್ಮ. ಪರಮಾತ್ಮ, ಕರ್ಣ, ಇಲೆಯಲು ಜನ್ಮವ ಹರಿಯದಾಯನ್ನೋ. ಪರಮಾತ್ಮ, ಕರ್ಣ, ಇಲೆಯಲು ಜನ್ಮವ ಹರಿಯದಾಯನ್ನೋ. ದೇವ ದೇವಾನೆ ವಾಸುದೇವ
ರಮಣಮಕಿನ ಗುಣ ಗಣ ಗುಣಾರಿಯ ಸೋಮಂ ನೀವಾರ್ಯದ ಭಗವಾತಂ ನಾ ಕುಲಹೀನನಂ ನಿನಗೆ ಸಮರೇ ಪರಮಾತ್ಮ. ಕರ್ಣ, ಬಳಲಿದೇನೆ ಸ್ವಾಮಿ ತೆರಳನ ಆದರಿಸಲು. ಪರಮಾತ್ಮ. ಕರ್ಣ, ಕುಲಗೋತ್ರವಿಲ್ಲದ ಮನುಜನೇ ಪಾಲಿಸಿದೆ. ಕುಲಗೋತ್ರವಿಲ್ಲದ ಮನುಜನ ಪಾಲಿಸಿದೆ. ದೇವ ದೇವಾನೆ ವಾಸುದೇವ ಪರಮಾತ್ಮ ಪಾವನ ನಾಮ. ಪರಮಾತ್ಮ. ಕರ್ಣ, ಮಹಾಮಹಿಮನಾದ ನೀನು ಕುಲಹೀನನಾದ ನನ್ನನ್ನು ಇಷ್ಟೊಂದು ಆಧರಿಸಲು ಕಾರಣವೇನು ದೇವ? ಕರ್ಣ, ಪರಮಾತ್ಮ. ಕುಲಹೀನನಲ್ಲಿ ಕಂಡು ಬರುವ ಗುಣಗಳು ನಿನ್ನಲ್ಲಿ ಕಂಡು ಬರುತ್ತವೆ ಕರ್ಣ. ನೀನೇ ಯೋಚಿಸಿ ನೋಡು. ಪರಮಾತ್ಮ, ನಾನೆಂತಿದ್ರು ಓರ್ವ ಸೂತ ನಿಮ್ಮ ವಿಚಾರವು ಈ ಪ್ರಪಂಚವೇ ಮರೆಯುವಂತಿಲ್ಲ. ಕರ್ಣ, ಪರಮಾತ್ಮ. ಕುಲಹೀನನಲ್ಲ ಕೇಳೆಲ್ಲ ಮಾತ, ಕುಲಹೀನನಲ್ಲ ಕೇಳೆಲ್ಲ ಮಾತ. ರವಿ ಹಂಸದೊಳವತರಿಸಿದ ರವಿಸುತನೆ ಸುಕುಮಾರ ಬಾ, ದುರಧೀರ ಸುಕುಮಾರ ಬಾ, ಸುಕುಮಾರ ಬಾ. ಮಾತೆ ನಿನ್ನವಳು ಕೊಂಡೆ ವರ ಪಾಂಡವರ ಜನನೇ. ಕರ್ಣ, ಪರಮಾತ್ಮ. ಮಾತೆ ನಿನ್ನವಳು ಕೊಂಡೆ ವರ ಪಾಂಡವರ ಜನನೇ. ದರೆಯ ಬೆಳಗುವ ರವಿಯ ಕರುಣದೆ. ಕರ್ಣ, ದರೆಯ ಬೆಳಗುವ ಕವಿಯ ಕರುಣದೆ. ಮಕ ಮಹಿಮನ ಜನಿಸಿ ನೆರೆ ಬರವಿಸುತ್ತನೆ ಸುಕುಮಾರ ಬಾ, ದುರಧೀರ ಸುಕುಮಾರ ಬಾ, ಸುಕುಮಾರ. ಕಳವಳವೇದ ಮನದ ಚಿಂತೆ ತೊರೆ. ಕರ್ಣ, ಕರ್ಣ, ಕಳವಳವೇದ ಮನದ ಚಿಂತೆ ತೊರೆ. ಅಮಿತ ಭುವನದೋ ಕೀರ್ತಿಯ ಪಡೆವೆ. ಅಮಿತ ಭುವನದೋ ಕೀರ್ತಿಯ ಪಡೆವೆ. ಘನತರವೆನಿಸಿದ ಮೇದಿನಿಯೊಳನೆ. ಕರ್ಣ, ಘನತರವೆನಿಸಿದ ಮೇದಿನಿಯೊಳನೆ. ಮಕ ಮಹಿಮನೆ ನೆನಿಸಿ ನೆರೆ ಬರವಿಸುತ್ತನೆ ಸುಕುಮಾರ ಬಾ, ದುರಧೀರ ಸುಕುಮಾರ ಬಾ, ಸುಕುಮಾರ ಬಾ, ದುರಧೀರ ಸುಕುಮಾರ ಬಾ. ಕರ್ಣ, ಪರಮಾತ್ಮ. ನೀನು ಸೂತನಲ್ಲ, ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ. ಸೂರ್ಯನೇ ನಿನ್ನ ಜನಕನು, ಕುಂತಿದೇವಿ ನಿನ್ನ ಎತ್ತ ತಾಯಿಯು. ಲೋಕೈಕ ವೀರರಾದ ಪಾಂಡವರು ನಿನಗೆ ಸಹೋದರರಾಗಬೇಕು ಕಣ್ಣ. ಹೋ ಹೋ,
ಮರೆತಿದ್ದೆ. ಇದು ಯುದ್ಧದ ಸಮಯ, ಅದರಲ್ಲೂ ನೀ ಪಾಂಡವರ ಪಕ್ಷಪಾತಿ. ಆ ಪಾಂಡವರ ತಲೆ ಕಾಯಲು ನನ್ನನ್ನು ಈ ರೀತಿ ವಂಚಿಸುತ್ತೀರ ದೇವ? ಕರ್ಣ, ಪರಮಾತ್ಮ, ರಾಜಾದಿರಾಜನೆಂದೆನಿಸಿ ದಿವ್ಯ ಸಿಂಹಾಸನವನ್ನೇರಿ ರಾಜ್ಯಭಾರ ಮಾಡಬೇಕಾಗಿದ್ದ ನೀನು ಈ ರೀತಿ ಪರರ ಸೇವೆಯಲ್ಲಿ ಕೈಕಟ್ಟಿ ಕುಳಿತಿರುವೆಯಲ್ಲ. ಬಾ ಕರ್ಣ ನನ್ನ ಸಂಗಡ. ಪರಮಾತ್ಮ. ದೇವಾ ಸೋದನೆ ತಾಪಗಿಡಾರೆ ದೇವಾ ಸೋದನೆ ರಹಸ್ಯದ ಆಂತರ್ಯವರಿತು ಜನ್ಮದಾತೆಯ ಬಹುದಿನ ನೊಂದೆ ಬಂಧುಗಳಾರೆಂದು ಬಹುದಿನ ನೊಂದೆ ಬಂಧುಗಳಾರೆಂದು ಇಂದು ವಾದನೆ ಅಪನಿಂದನರದಂದೆ ಇಂದು ವಾದನೆ ಅಪನಿಂದನರದಂದೆ ಬಂದ ವಿಮೋಚನ ಮಾರ್ಗವನರಿಯದೆ ಬಂದ ವಿಮೋಚನ ಮಾರ್ಗವನರಿಯದೆ ದೇವಾ ಸೋದನೆಯೇ ಬರೆ ತಾಪಗಿಡಾರೆ ದೇವಾ ಸೋದನೆಯೇ ಜನುಮರಹಸ್ಯದ ಆಂತರ್ಯವರಿತು ಜನುಮದಾತೆಯ ನಿರ್ದಯವರಿತು ಕೃಷ್ಣ ಕೃಷ್ಣ ಜನುಮದಾತೆಯ ಜನುಮರಹಸ್ಯದ ಆಂತರ್ಯವರಿತು ಜನುಮದಾತೆಯ ನಿರ್ದಯವರಿತು जीवित रहे पर सहजन समगोरे जीवित रहे पर सहजन समगोरे पातकी जीवन संकट कारण पातकी जीवन संकट कारण देवा ಸೋದನೆಯೇ ಪರಮಾತ್ಮ,
ಪಾಂಡವರು ನನ್ನ ಸಹೋದರರೇ. ಆತನ ಯುದ್ಧ ಮಾಡಿದರೆ ನನಗೆ ರವರವದಿಂದಕ್ಕೂ ಪ್ರಾಪ್ತವಾಗುವುದಿಲ್ಲವೇ? ನಂಬಿದ ಸ್ವಾಮಿಗೆ ದ್ರೋಹ ಮಾಡುವುದೆಂತೂ ಸಮರ ಮಹೋತ್ಸವದಲ್ಲಿ ಉತ್ಸಾಹಭರಿತನಾದ ನನಗೆ ಇಂತಹ ಉಭಯ ಸಂಕಟವನ್ನು ತಂದೊಡಬೇಡದೇವಾ? ಕರ್ಣ, ಪರಮಾತ್ಮ, ನನ್ನ ಮಾತನ್ನು ಸತ್ಯವೆಂದು ನಂಬು. ಸತ್ಯವನ್ನು ನಂಬುದು ಏನು ಆಧಾರ ಇದೆ ಸ್ವಾಮಿ? ಕರ್ಣ, ಪರಮಾತ್ಮ, ನನ್ನ ನುಡಿಯ ಸಂತೋಷದಿ ಆಲಿಸು ವೀರ, ಮಾತೆ ಕೊಂಡೆಯ ಕುವರ, ಕುಂತಿ ಮಾತೆಯ ಕುವರ, ವೀರವರ ರವಿ ಕುವರ, ವೀರವರ ರವಿ ಕುವರ. ಪರಮಾತ್ಮ, ನನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿವೆಯಾ? ತಿಳಿಸುವೆನು ಕರ್ಣ. ನಿನ್ನ ಜನನ ಕರ್ಣದ್ವಾರ, ಬೆಳೆದ ಗಂಗಾ ನದಿಯ ತೀರ, ನಿನ್ನ ಜನನ ಕರ್ಣದ್ವಾರ, ಬೆಳೆದ ಗಂಗಾ ನದಿಯ ತೀರ, ನಾಮಧೇಯದಿ ದಾನ ಶೂರ, ನಾಮಧೇಯದಿ ದಾನ ಶೂರ, ನಿನ್ನ ಚರಿತ್ರೆಯು ಆಶ್ಚರ್ಯಕರ, ನಿನ್ನ ಚರಿತ್ರೆಯು ಆಶ್ಚರ್ಯಕರ, ನನ್ನ ನುಡಿಯ ಸಂತೋಷದಿ ಆಲಿಸು ವೀರ, ಮಾತೆ ಕುಂತಿಯ ಕುಮಾರ, ಕುಂತಿ ಮಾತೆಯ ಕುಮಾರ. ಪರಮಾತ್ಮ, ನನ್ನನ್ನು ಎಲ್ಲರೂ ಸೂತ ಈನಪದವೆಂದು ಹೇಳ್ತಿರವರ ಕರೆತಿರುವರಲ್ಲ ಪರಮಾತ್ಮ? ಕರ್ಣ, ಸೂತನು ಅನಾಥನಲ್ಲ, ಚಂದ್ರಕುಲಾಧೀಶ ನೀನು. ಹೌದು ಕರ್ಣ. ಪರಮಾತ್ಮ, ಸೂತನು ಅನಾಥನಲ್ಲ, ಚಂದ್ರಕುಲಾಧೀಶ ನೀನು. ಪಾಂಡವರಳು ಸೇರಿ ಸುಖದೇ ಪಾಂಡವರಳು ಸೇರಿ ಸುಖದೇ ಬಾಳುವಿ ಬಾರ, ನೀನು ಕ್ಷೇಮದಿ ಬಾಳುವಿ ಬಾರ, ನೀ ಕ್ಷೇಮದಿ. ನನ್ನ ನುಡಿಯ ಸಂತೋಷದಿ ಆಲಿಸು ವೀರ, ಮಾತೆ ಕುಂತಿಯ ಕುಮಾರ, ಕುಂತಿ ಮಾತೆಯ ಕುಮಾರ, ವೀರವರ ರವಿ ಕುಮಾರ, ವೀರವರ ರವಿ ಕುಮಾರ. ಕರ್ಣ, ಪರಮಾತ್ಮ, ನಿನ್ನ ಎತ್ತ ತಾಯಿಯಾದ ಕುಂತಿ ದೇವಿಯು ಕನ್ನಿಕಾವಸ್ಥೆಯಲ್ಲಿದ್ದಾಗ ದುರ್ವಾಸ ಮುನಿಗಳಿಂದ 5 ಮಂತ್ರಗಳನ್ನು ಪಡೆದು ಅವು ಫಲಿಸುವವೋ ಇಲ್ಲವೋ ಎಂದು ಸಂಶಯಪಟ್ಟು ಮೊದಲನೇ ಮಂತ್ರವಾದ ಸೂರ್ಯ ಮಂತ್ರವನ್ನು ಜಪಿಸಿದಳು. ಆಗ ನೀನು ಜನಿಸಿದೆ. ಲೋಕೋಪವಾದಕ್ಕೆ ಎದರಿ ನಿನ್ನ ಎತ್ತ ತಾಯಿಯು ನಿನ್ನನ್ನು ಗಂಗಾ ನದಿಯಲ್ಲಿ ತೇಲಿಬಿಟ್ಟಳು. ಸೂತರು ನಿನ್ನನ್ನು ಸಾಕಿ ಸಲುಹಿದರು, ಅತಿ ಸಂಭ್ರಮದಿಂದ ಬೆಳೆಸಿದರು. ಕರ್ಣ, ಪರಮಾತ್ಮ, ಈಗಲೂ ನನ್ನ ಸಂಗಡ ಬಾ.
ಆ ಕೌರವರನ್ನು ಪಾಂಡವರನ್ನು ನಿನ್ನ ಪಾದದ ಮೇಲೆ ಕೆಡಗುವೆನು. ಸಕಲ ಸಂಪತ್ತಿನಿಂದೊಳಗೂಡಿ ಸಮಸ್ತ ರಾಜರುಗಳಿಂದ ಓಲೈಸಿಕೊಂಡು ರತ್ನ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡುವೆಯಂತೆ. ಮಾಕರ್ಣ ನನ್ನ ಸಂಗಡ. ಪರಮಾತ್ಮ, ತಾವು ಹೇಳಿದ್ದ ಮಾತು ಸತ್ಯವಾಗಿ ಪಕ್ಷದಲ್ಲಿ ಆ ಭೀಮರ್ಜುನರು ನನ್ನನ್ನು ನೋಡಿದಾಗಲೆಲ್ಲ ಸೂತ ನೀಚ ಹೀನಕ್ರೋಧವನ್ನು ಹೇಳ್ತಿರುವಲ್ಲ, ಅವರಿಗೆ ನನ್ನ ವಿಚಾರವೂ ತಿಳಿಯದೆ ದೇವ. ತಿಳಿಯದು ಕಣ್ಣ, ಆ ಪಾಂಡವರಿಗೂ ತಿಳಿಯದು, ನಿನ್ನ ಎತ್ತ ತಾಯಿಯಾದ ಕುಂತಿದೇವಿಗೂ ಸಹ ತಿಳಿಯದು. ಆಕೆಯು ನಿನ್ನನ್ನು ನೋಡಿದಾಗಲೆಲ್ಲ ದೇವ, ಆ ಕರ್ಣನಾರು, ಆತನನ್ನು ನೋಡಿದಾಗಲೆಲ್ಲ ನನಗೆ ಮರುಕು ಉಂಟಾಗುವುದು ಎಂದು ನನ್ನನ್ನು ಪದೇ ಪದೇ ಕೇಳುತ್ತಿದ್ದಳು. ಈಗ ತಾನೇ ನಿನ್ನ ಜನ್ಮ ವೃತ್ತಾಂತವನ್ನು ಆಕೆಗೆ ತಿಳಿಸಿ ಬಂದಿರುವೆನು. ಆಕೆಯು ನಿನ್ನನ್ನು ನೋಡಲು ಗಂಗಾ ತೀರಕ್ಕೆ ಅತಿ ಸಂಭ್ರಮದಿಂದ ಬರುವಳು. ಆಕೆಯ ಮನಸ್ಸನ್ನು ನೋಯಿಸಬೇಡ ಕರ್ಣ, ಆಕೆಯ ಮನಸ್ಸನ್ನು ಸಂತೋಷಪಡಿಸು ಕರ್ಣ. ಪರಮಾತ್ಮ, ನಾನು ಬಂದು ಬಹಳ ವೇಳೆಯಾಯಿತು, ನಾನಿನ್ನು ಹೋಗಿ ಬರುವೆನು. ಹಾಗೆ ಆಗಲಿ ಪರಮಾತ್ಮ. ಶ್ರೀಕೃಷ್ಣ ಪರಮಾತ್ಮನು ಹೇಳ್ತಿರೋ ಮಾತು ಸತ್ಯವಾಗಿದ್ದ ಪಕ್ಷದಲ್ಲಿ ಆ ಭೀಮರ್ಜುನನ ಸಹೋದರರೇ, ಧರ್ಮವೇ ತನ್ನ ಉಸಿರನ್ನು ನಂಬಿರುವ ಆ ಧರ್ಮರಾಯನ ಸಹೋದರನೇ, ನಕುಲ ಸಹದೇವರು ನನ್ನ ಸಹೋದರರೇ, ಪಾಂಡುರಾಜ, ಕುಂತಿದೇವಿ, ಮಾದ್ರಿದೇವಿಯರು ನನ್ನ ಜನನಿ ಜನಕರೇ, ಪರಶಿವರನ್ನು ಹೋರಾಡಿ ಪಾಶುಪಶಸ್ತ್ರವನ್ನು ಪಡೆದ ದಶ ದಿಕ್ಕುಗಳಲ್ಲಿ ದಿಗ್ಗಂತ ಕೀರ್ತಿನಾಗ ಪರಶಿವರನ್ನು ಹೋರಾಡಿ ಪಾಶುಪಶಸ್ತ್ರವನ್ನು ಪಡೆದ ಆ ಅರ್ಜುನ ನನ್ನ ಸಹೋದರನೇ. ಎಲ್ಲವೋ ಅರ್ಜುನ, ನಾನು ನಿನ್ನನ್ನು ಕೊಲ್ಲಲು ಪ್ರತಿಜ್ಞೆ ಮಾಡಿದೆನಲ್ಲ, ಈ ಶಿರಸ್ಸು ಈ ರಕ್ತದ ಮುಡಿವಿನಲ್ಲಿ ಬಿದ್ದು ಒದ್ದಾಡುವುದನ್ನು ನೋಡಿ ಈ ಪಾಪಿಯ ದೇಹ ಕಣ್ಣುಗಳಿಂದ ಹೇಗೆ ನೋಡಲಿ? ಪಾಂಡುಪುತ್ರನಾದ ನೀನು ಪಾಂಡು ಕುಮಾರರನ್ನೇ ಕೊಲ್ಲಲು ಹೊರಟೆಯಲ್ಲ. ಅಯ್ಯೋ, ಕೊಲ್ಲಲೇ ಪಾಂಡು ಕುಮಾರರಂ, ಕೊಲ್ಲಲೇ ಪಾಂಡು ಕುಮಾರರಂ ನಾಂ ಕೊಲ್ಲಲೇ, ಕೊಲ್ಲದಾಂ ಬಿಟ್ಟರೆ ಕೌರವೇಂದ್ರ ಈ ದೊರೆಯೋ ಸುಖ ಸಂಪತ್ತಿನಿನ್ ಬಾಳ್ವನೆ. ಚಲದಿಂಪಾತನರುಂಡವಂ ತೆರೆದು ಮಮತ್ಸಾಮಿಗೆ ಆನಂದವಂ ಸಲ್ಲಿಸಲ್ಕಾಗದೆ ಪಾತನ ಘೋರ ಸೆಲೆಗೆ ನಾಂ ತುತ್ತಾಗಲೇ. ನಾಂ ಸಾಯಲೇ.